ನನಗೆ ಇವಾಗ ಓದೋದಕ್ಕೆ ಮೂಡ್ ಇಲ್ಲ. ಕುಕ್ಕಿ ಗ್ಯಾಂಗ್ ಜೊತೆ ಎಂಜಾಯ್ ಮಾಡ್ಬೇಕು. ಮತ್ತೆ ಲಗ್ನದಾಗ ನಾನು ಭಾಳ ಚಲೋ ಓದ್ತೀನಿ, ಫಸ್ಟ್ ರ್ಯಾಂಕ್ ತಗೊಳ್ತೀನಿ ಅಂತ ಹೇಳ್ತಿದ್ದೆ. ಆಫ್ ಕೋರ್ಸ್ ಹೇಳಿದ್ದೆ, ನಾನು ಹೇಳಿದ್ ನನಗೆ ನೆನಪಿರಲ್ವಾ? ಆದ್ರೆ ತಾವ್ ಅದನ್ನ ಪದೇ ಪದೇ ಹೇಳೋ ಅವಶ್ಯಕತೆ ಇಲ್ಲ. ನನಗೆ ಗೊತ್ತಿದೆ, ನಾನು ಓದ್ತೀನಿ. ಓಕೆ, ಅದೇ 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 ಯಾವಾಗ ಓದ್ತೀನಿ ಅಂತ ಕೇಳಕತ್ತೀನಿ. ಏನೋ ಪರೀಕ್ಷೆ ಹಿಂದಿನ ಓದ್ತೀಯ ನೀನು? ನಾನು ಯಾವಾಗ ಬೇಕಿದ್ರು ಓದ್ಕೋತೀನಿ, ಅದರಿಂದ ನಿನಗೇನಾಗ್ಬೇಕು? ನನಗೇನಾಗ್ಬೇಕು ಅಂದ್ರ ನೋಡ, ಒಂದು ವರ್ಷ ಆದ್ಮ್ಯಾಗ ನೀ ಮನೆ ಬಿಟ್ಟು ಹೋಗ್ಬೇಕು ಅಂದ್ರ ಇವಾಗ ನಾ ಹೇಳ್ದಂಗ ನೀ ಸ್ಟಡಿ ಮಾಡ್ಬೇಕಾಗ್ತದ. ಇಲ್ಲ ಅಂದ್ರ ನಿಮ್ ಪಪ್ಪ ಫೋನ್ ಮಾಡ್ತೀನಿ. ನಿಮ್ ಪಪ್ಪಂಗ್ ಫೋನ್ ಮಾಡ್ತೀನಿ ನೋಡ. ಇದು ಬಿಟ್ರೆ ಇನ್ನೇನ್ ಬರುತ್ತೆ ನಿನ್ಗೆ? ನೀನ್ ಸುಮ್ನಿರೋ, ಯಾವಾಗ್ಲೂ ನೀನ್ ನನ್ನೇ ವಿಚಾರಿಸ್ತೀಯಲ್ಲ, ಇವಾಗ ನಾನು ನಿನ್ನ ವಿಚಾರಿಸ್ತೀನಿ. ಏನ್ ಮಾಡ್ದೆ ಇನ್ಸ್ಟಿಟ್ಯೂಟ್ ಅಲ್ಲಿ? ನಾ ನಿನ್ನಂಗ ಫ್ರೀ ಇಲ್ಲಲ್ಲ, ಕೆಲ್ಸ ಮಾಡೀನಿ. ಮಾಯನ್ ಮೀಟ್ ಮಾಡ್ದ್ಯಾ? ನಾನು ಆಕಿ ಮೀಟ್ ಮಾಡಿನೋ ಬಿಟ್ಟಿನೋ, ನಿನಗೆ ಯಾಕೆ ಆಕಿ ಬಗ್ಗೆ ಅಷ್ಟೊಂದು ಇಂಟ್ರೆಸ್ಟ್? ಯಾಕೆ ಅಂದ್ರೆ ನನಗೆ ಮಾಯ ಹೇಗೆ ಅಂತ ಗೊತ್ತು. ಟೈಮ್ ಸಿಕ್ಕಿದ್ರೆ ಸಾಕು, ನಿನ್ನ ಬುಟ್ಟಿಗೆ ಹಾಕೊಳ್ಳಕ್ಕೆ ಕಾಯ್ತಾ ಇರ್ತಾಳೆ. ಏನ್ ಮಾತಾಡಕತ್ತೀನಿ? ಕುಕ್ಕಿ ಗ್ಯಾಂಗ್ ಅವರು ಮಾಯ ಬಗ್ಗೆ ಹೀಗೆ ಹೇಳ್ತಾರೆ. ಅವ್ರದ್ದು ಬಿಟ್ಬಿಡ, ಇದ್ರ ಅರ್ಥ ಏನಂತ ನಿನಗ್ ಗೊತ್ತದ? ಕೋಪ ಮಾಡ್ಕೋಬೇಡ, ಅದ್ರ ಅರ್ಥ ಏನಂತ ಗೊತ್ತಿದೆ ನಂಗೆ. ಹೇಳ್ ಏನದಂತ? ಅದು ಅದು ಮಾಯ. ಮಾಯ ಮಾಯ ಮಾಯನ ಮಾಯ ಮಾಡ್ತಾಳಂತೆ. ಏ ಏನ್ ಮಾತಾಡಕತ್ತೀನಿ ನೀನ? ಕುಕ್ಕಿ ಗ್ಯಾಂಗ್ ಬರೀ ಅಂತ ಹೇಳ್ಕೊಡ್ತಾರ ನಿನ್ಗ? ನೋಡ ಆ ವಿಚಾರಗಳೆಲ್ಲ ಬಿಟ್ಟಾಕ, ಈಗ ನನ್ನ ಜೋಡಿ ಸ್ಟಡಿ ಮಾಡು. ನೀ ನನಗೆ ಈ ತರ ಹಕ್ಕೆಲ್ಲ ತೋರ್ಸಕ್ ಬರ್ಬೇಡ. ಈ ಮಧುಮಕ್ಳು ಸ್ಟಡಿ ಮಾಡೋದು ಯಾವಾಗಾರ ಕೇಳಿರಾ ನೀವು? ಕುಕ್ಕಿ, ಇವ್ನ್ ಯಾಕೋ ಜಾಸ್ತಿನ ಆತ, ಒಂದ್ ನಾಲ್ಕು ದಿನ ಎಂಜಾಯ್ ಮಾಡಿದ್ರೆ ಏನಾಗ್ತದೆ ಇವನಿಗೆ? ಶರತ, ನೀನು ಯಾವಾಗ್ಲೂ ನಾ ದಡ್ಡ ದಡ್ಡ ಅಂತೀನಿ, ಯಾಕೆ ಹೇಳ? ಇದಕ್ಕ ಲೇ, ನಮ್ಮ ರಾಜ್ಕುಮಾರ 24 ತಾಸು ಸಿಂಡ್ರೆಲ್ಲ ಕಣ್ಣೆದ್ರಿಗೆ ಇರಬೇಕು ಅನ್ನೋದು ಇರ್ತದ. ಈ ಓದು ಅನ್ನೋದು ಪರಿಣಾಮ ಅಷ್ಟರಲ್ಲೇ. ಆದ್ರ ನಮ್ಮ ಸಿಂಡ್ರೆಲ್ಲನ ರಾಜ್ಕುಮಾರ ಒಂದು ಸೆಕೆಂಡ್ ತನ್ನ ಎದುರಿಗೆ ಇರಬಾರ್ದು ಅಂತ ಅನ್ಕೊಳ್ತಾಳ. ಬರೋಬ್ಬರ ಹೇಳಿದೆ ನಾನು. ಕುಕ್ಕಿ, ಏನ್ ಮಾಡಕತ್ತಿ? ನಡಿ ಸುಮ್ಮನೆ ನಡಿ, ಎಲ್ಲಿ ಹೋಗ್ಲಿ, ಕುಂದ್ರ ಕುಂದ್ರ, ಎಲ್ಲಿಗೂ ಹೋಗಂಗಿಲ್ಲ, ಹೇಳಕತ್ತೀನಿ. ನನಗೆ ಸ್ಟಡಿ ಮಾಡೋ ಮೂಡ್ ಇಲ್ಲ. ಸ್ಟಡಿ ಮಾಡೋದಕ್ಕ ಮೂಡ್ ಬೇಕಾಗಂಗಿಲ್ಲ, ಶಿಸ್ತು ಶಿಸ್ತು ಬೇಕಾಗ್ತದ. ನಿನಗ ಅಂತ ಟೈಮ್ ಟೇಬಲ್ ರೆಡಿ ಮಾಡಿನಿ, ಕೊಡ್ತೀನಿ. ಇಲ್ಲ ಅದ, ಗಮನ ಇಟ್ಟು ನೋಡ. ಮಾರ್ನಿಂಗ್ 6:30 ಎಂಗ ವೇಕಪ್ ಅಂದ್ರ ಅಷ್ಟೊತ್ತಿಗೆ ಎದ್ದಿರ್ಬೇಕು. ಆಮೇಲೆ 7 to 7:30 ಸ್ಟಡಿ ಟೈಮ್, 7:30 to 8:30 ಬ್ರೇಕ್ಫಾಸ್ಟ್, ಬರೀ 1 hour ಇರ್ತದ ಕವರ್ ಇರಲಿ. ಅಂಡ್ ಅಗೇನ್ 8:30 to 9:30 ಸ್ಟಡಿ ಅವರ್ ಇರ್ತದ. 10:30 to 11:30 ಅ ಸ್ಮಾಲ್ ಟೀ ಬ್ರೇಕ್. ಅದಾದ ಮ್ಯಾಗ 11:30 to 12 ಕುಕ್ಕಿ ಗ್ಯಾಂಗ್ ಜೋಡಿ ಟೈಮ್, 1 to 2 ಲಂಚ್ ಟೈಮ್ ಜಸ್ಟ್ 1 hour, 2 to 3 ಮತ್ತೆ ಸ್ಟಡಿ ಅವರ್ ಇರ್ತದ, 5 to 6 ಮ್ಯೂಸಿಕ್ ಪ್ರಾಕ್ಟೀಸ್ ಇರ್ತದ. ಇವಾಗಲೇ ಹೇಳಕತ್ತೀನಿ, ಆಫೀಸಿಂದ ನಾನು ಬರೋಷ್ಟೊಳಗ ನಿನ್ನ ಮ್ಯೂಸಿಕ್ ಪ್ರಾಕ್ಟೀಸ್ ಮುಗ್ದಿರ್ಬೇಕು, ಕೇಳಿಸ್ಕೊಳಕ ನನಗೆ ಟೈಮ್ ಇಲ್ಲ. ಕಾನ್ಸಂಟ್ರೇಟ್ ಮಾಡ. 6 to 6:30 ಟೀ ಬ್ರೇಕ್, 7:30 to 8:30 ರಿವಿಷನ್. ಅದಾದ್ಮೇಲೆ ನೋಡು, 9 to 10 ಡಿನ್ನರ್ ಅಂಡ್ ಸ್ಲೀಪಿಂಗ್ ಟೈಮ್. ನೀ ಡಿನ್ನರ್ ರಾತ್ರಿ ನಿಮಿಷ ಮಾಡ್ತೀವೋ ಅರ್ಧ ಗಂಟೆಗೆ ಮಾಡ್ತೀವೋ ಗಂಟೆಗೆ ಮಾಡ್ತೀವಿ ನನಗೆ ಗೊತ್ತಿಲ್ಲ. 10 ಗಂಟೆ ಎಷ್ಟೊಳಗೆ ಡಿನ್ನರ್ ಮಾಡಿರ್ಬೇಕು, ನಿದ್ದೆ ಮಾಡ್ತಿರ್ಬೇಕು. ನೋಡ, 365 days ಇದೇ ಟೈಮ್ ಟೇಬಲ್ ಫಾಲೋ ಮಾಡ್ಬೇಕು. ಈಗ ಆಲ್ರೆಡಿ ನಮ್ಮ ಲಗ್ನದ ನೆಪದಾಗ 5 ದಿನಗಳು ವೇಸ್ಟ್ ಆಗ್ಯಾವ, ಇನ್ನು 1 ದಿನ ಕೂಡ ವೇಸ್ಟ್ ಮಾಡಬಾರ್ದು. ಇದನ್ನ ಇಟ್ಕೋ, ನಿನ್ನ ಮಗ ಫಾಲೋ ಮಾಡು. ನೀ ನನ್ನ ಮಾತು ಕೇಳಿಲ್ಲ ಅಂದ್ರ ಇನ್ಸ್ಟಿಟ್ಯೂಟ್ ಆಗಿರೋ ಗೆಸ್ಟ್ ಹೌಸ್ನಾಗ ಮಲಗಬೇಕಾಗ್ತದ ಪರ್ಮನೆಂಟ್ ಆಗಿ.